ಹಾಯ್ ಎವ್ರಿವನ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ವೈಶಾಖ್ ಬ್ಲಾಗ್ಸ್. ಸೊ ಇವತ್ತು ನಾನು ನಿಮ್ಮೆಲ್ಲರೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಅದು ಎಲ್ಲಿ ಅಂತ ಹೇಳಿದರೆ ಬ್ಯಾಂಗ್ಳೂರ್ನ ಬನ್ನೇರ್ಘಟ್ಟ ಮೇನ್ ರೋಡಲ್ಲಿದೆ. ಸೊ ಇದರ ಹೆಸರು ಏನಪ್ಪ ಅಂತ ಹೇಳಿದರೆ ಪ್ಲ್ಯಾಟ್ಫಾರ್ಮ್ 65 ಅಂತ ಹೇಳಿ. ಎಸ್, ಇಟ್ ಇಸ್ ಪ್ಲ್ಯಾಟ್ಫಾರ್ಮ್ 65. ಸೊ ಇಲ್ಲಿನ ಸ್ಪೆಷಾಲಿಟಿ ಏನಂತ ಹೇಳಿದರೆ, ನೀವು ಯಾವುದೇ ಒಂದು ಫುಡ್ ಆರ್ಡರ್ ಮಾಡಿದ್ರು ಕೂಡ ಇದು ಟ್ರೈನಲ್ಲಿ ಬಂದು ನಿಮ್ಮ ಟೇಬಲಿಗೆ ಸರ್ವ್ ಆಗುತ್ತೆ. ಸೊ ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇನೆ ಹೇಗಿರ್ತದೆ ಅಂತ ಹೇಳಿದರೆ. ಸೊ ನೀವು ಕೂಡ ಅದೇ ಎಕ್ಸೈಟ್ಮೆಂಟಲ್ಲಿ ಇದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಬನ್ನಿ ಹಾಗಾದರೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡುವ. So we'll meet at platform 65. ಓಕೆ, ಸೊ ನಾನೀಗ ರೆಸ್ಟೋರೆಂಟಲ್ಲಿದ್ದೇನೆ. ಇಟ್ ಇಸ್ ರಿಯಲಿ ನೈಸ್. ಆಯಿತಾ, ತುಂಬ ಇಂಟ್ರೆಸ್ಟಿಂಗ್ ರೆಸ್ಟೋರೆಂಟ್. ಯಾಕಂತ ಹೇಳಿದರೆ ಎವ್ರಿ ಟೇಬಲಿಗೆ ಕೂಡ ಒಂದೊಂದು ಸ್ಟೇಷನ್ ಅಥವಾ ಪ್ಲೇಸ್ ನೇಮ್ ಕೊಟ್ಟಿದ್ದಾರೆ. ಆ್ಯಂಡ್ ನನಗೆ ಹುಬ್ಳಿ ಸಿಕ್ಕಿದೆ, ಆ್ಯಂಡ್ ದಟ್ ಈಸ್ ಲೈಕ್ ಉಡುಪಿ ಪಕ್ಕ ಇದೆ. ನೆಕ್ಸ್ಟ್ ಟೇಬಲ್ ಇಸ್ ಉಡುಪಿ. ಇದು ನಂದು ಸ್ಟೇಷನ್ ಹುಬ್ಳಿ ಜಂಕ್ಷನ್. ಸೊ ಇನ್ಕೆ ನಮ್ಮದು ಟ್ರೈನ್ ಬರುವಾಗ ಇಲ್ಲಿ ಲೈಟ್ಸ್ ಇದೆಯಲ್ಲ, ಅದು ಫ್ಲ್ಯಾಶ್ ಆಗುತ್ತೆ. ಆ್ಯಂಡ್ ಸೊ ಇಟ್ ಕಮ್ಸ್ ಲೈಕ್ ದಿಸ್, ಇಟ್ ಸ್ಟಾಪ್ಸ್ ಅಟ್ ಯುವರ್ ಟೇಬಲ್. ಓಕೆ, ನೀವು ಕಾಣ್ಬೋದು, ದಿಸ್ ಇಸ್ ಪ್ಲ್ಯಾಟ್ಫಾರ್ಮ್ 65 ರೆಸ್ಟೋರೆಂಟ್. ಸೊ ನನ್ನ ಪಕ್ಕದ ಟೇಬಲ್ ಈಸ್ ಉಡುಪಿ. ದಿಸ್ ಇಸ್ ರೈಲ್ವೆ ಟ್ರ್ಯಾಕ್ಸ್. ಸೊ ಇಲ್ಲಿ ನೋಡ್ಬೋದು, ಇದು ಬೆಲ್ಗಾಮ್ ಇದೆ. ಆ್ಯಂಡ್ ದಿಸ್ ಈಸ್ ವಿಜಯವಾಡ ಜಂಕ್ಷನ್. This is Kengeri. Now it is Hasana Junction. ಹೇಗಿರೋದು ತಿರುವನಂತಪುರಂ ಸೆಂಟ್ರಲ್. ಸೊ ಹೀಗೆ ಒಂದೊಂದು ಪ್ಲೇಸ್ ಇದೆ, ಒಂದೊಂದು ಟೇಬಲಿಗೆ ಒಂದೊಂದು ಸ್ಟೇಷನ್ ನೇಮ್ ಕೊಟ್ಟಿದ್ದಾರೆ. ಆ್ಯಂಡ್ ಸೀಟ್ಸ್ ಆರ್ ಆಲ್ಸೋ ಲೈಕ್ ಟ್ರೈನ್ ಸೀಟ್ ಆಗೇ ಇದೆ, ನೀವು ನೋಡ್ಬೋದು, ಎಕ್ಸಾಕ್ಟ್ಲಿ ಲೈಕ್ ಟ್ರೈನ್ ಸೀಟ್ಸ್. ಆ್ಯಂಡ್ ಈ ಒಂದು ಫುಲ್ ಆ್ಯಂಬಿಯನ್ಸ್ ಒಳಗೆ ಲಿಟ್ರಲಿ ಫೀಲ್ಸ್ ಲೈಕ್ ಯು ಆರ್ ಇನ್ಸೈಡ್ ಅ ಟ್ರೈನ್. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇವ್ರ ಹತ್ರ ಜಸ್ಟ್ ಕ್ಯೂರಿಯಾಸಿಟಿಗೆ ಕೇಳಿದೆ. ಸೊ ಅದು ಆ ಟ್ರೈನ್ ಪರ್ಟಿಕ್ಯುಲರ್ ಅದೇ ಟೇಬಲಿಗೆ ಹೇಗೆ ಹೋಗ್ತದೆ ಅಂತ ಹೇಳಿ. ಸೊ ಅವ್ರು ಹೇಳಿದರು ಕಿಚನಲ್ಲಿ ಒಂದು ಬಟನ್ ಇದೆಯಂತೆ. ಸೊ ಆ ಬಟನ್ ಪ್ರೆಸ್ ಮಾಡಿದ ಕೂಡಲೇ ಆಟೋಮ್ಯಾಟಿಕ್ ಟ್ರ್ಯಾಕ್ ಚೇಂಜ್ ಆಗಿ, ಸೊ ಅವ್ರು ಯಾವ ಟೇಬಲ್ನ ಬಟನ್ ಪ್ರೆಸ್ ಮಾಡಿದ್ದಾರೆ ಸೊ ಆ ಟೇಬಲಿಗೂ ಅದು ಸರ್ವ್ ಮಾಡ್ತದೆ ಅಂತೇಳಿ. ಸೊ ಇಟ್ ಇಸ್ ರಿಯಲಿ ಅನ್ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ಆ್ಯಕ್ಚುಲಿ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ನನ್ನ ಇಷ್ಟ ಕೂಡ ಆಯಿತು. ಸೊ ಬನ್ನಿ, ನಮ್ಮದು ಟ್ರೈನ್ ಬರೋ ತನಕ ವೆಯ್ಟ್ ಮಾಡುವ. ಬ್ಲಿಂಕ್ ಆಗ್ತಾಯಿದೆ. ಸೊ ನಮ್ಮದು ಟ್ರೈನ್ ಬರ್ತಾ ಉಂಟಂತ ಅರ್ಥ. ಸೊ ವಿಲ್ ಜಸ್ಟ್ ಸಿ. ಸೊ ನಮ್ಮದು ಟ್ರೈನ್ ಬರ್ತಾ ಇದೆ. ನೋಡಿ, ನಮ್ಮ ಗಾಡಿ ಬಂತು. ಆ್ಯಂಡ್ ಇಲ್ಲಿ ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತದೆ. ಇಟ್ ಹ್ಯಾಸ್ ಅರೈವ್ಡ್ ಇನ್ ಹುಬ್ಳಿ. ಸೊ ಫೈನಲಿ ಐ ಆಮ್ ಬ್ಯಾಕ್ ಟು ರೂಮ್. ನನಗಂತೂ ಈ ರೆಸ್ಟೋರೆಂಟ್ ತುಂಬಾ ಇಷ್ಟ ಆಯಿತು. ಸೊ ಇವರ ಕಾನ್ಸೆಪ್ಟ್ ಆಗಿರಲಿ, ಇವರ ಫುಡ್ ಟೇಸ್ಟ್ ಆಗಿರಲಿ, ಅದರಲ್ಲೂ ನನಗೆ ಡೆಸರ್ಟ್ಸ್ ತುಂಬ ಇಷ್ಟ ಆಯಿತು ಇವ್ರದ್ದು. ಆ್ಯಕ್ಚುಲಿ ತುಂಬ ಟೇಸ್ಟ್ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಸ್ಟಾಫ್ಸ್ ಕೂಡ ಹಾಗೆ ತುಂಬ ಫ್ರೆಂಡ್ಲಿ ಇದ್ದಾರೆ ಇಲ್ಲಿ. ಆ್ಯಂಡ್ ಸೊ ಅವರ ಡ್ರೆಸ್ ಕೂಡ ಹಾಗೆ ಇಟ್ ರಿಸೆಂಬಲ್ಸ್ ಲೈಕ್ ಟಿ ಅಂದರೆ ನಮ್ಮ ಟ್ರೈನಲ್ಲಿ ಟಿಕೆಟ್ ಕಲೆಕ್ಟ್ ಮಾಡ್ತಾರಲ್ಲ. ಸೊ ಎಂಟೈರ್ ರೆಸ್ಟೋರೆಂಟ್ ಈಸ್ ಅ ಟ್ರೈನ್ ಥೀಮ್ ರೆಸ್ಟೋರೆಂಟ್. ನನಗಂತೂ ತುಂಬ ಇಷ್ಟ ಆಯ್ತಿದ್ದು. ಸೊ ನೀವು ಕೂಡ ಬ್ಯಾಂಗ್ಳೂರ್ ಬನ್ನೇರ್ಘಟ್ಟ ಸೈಡ್ ಬಂದರೆ ಈ ಒಂದು ರೆಸ್ಟೋರೆಂಟ್ನ ವಿಸಿಟ್ ಮಾಡಿ. ಸೊ ಬನ್ನೇರ್ಘಟ್ಟ ಮೇನ್ ರೋಡಲ್ಲೇ ಇದೆ. ರಿಲಯನ್ಸ್ ಡಿಜಿಟಲ್ ಅಂತ ಶೋರೂಮ್ ಇದೆ. ಸೊ ಅದರ ಮೇಲ್ಗಡೆ 4th ಫ್ಲೋರಲ್ಲಿ ಒಂದು ರೆಸ್ಟೋರೆಂಟ್ ಇದೆ. ಸೊ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಹಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.